ಈ ಪ್ರಕಾರವಾಗಿ ಬಾಣದ ರಂಗದೊರೆಯು ರೂಢಿಯಲ್ಲಿರುವ ನರರಿಗೆ ಕಾಡುವುದಿಲ್ಲೆಂಬ ಅಭಯವನ್ನು ಕೊಡಬೇಕೆಂದು ಶನಿದೇವರಲ್ಲಿ ಪ್ರಾರ್ಥಿಸಲು ಶನಿದೇವರು ಸತಿಸುತರು ರಾಜ್ಯ ಸೀಮೆಗಳನ್ನು ಕೇಳದೆ ಜಗತ್ತಿಗೆ ಉಪಕಾರವಾದ ವರವನ್ನು ಬೇಡುತ್ತಿರುವ ಬಾಣದ ರಂಗನ ಸತ್ಯಕ್ಕೆ ಮೆಚ್ಚಿ ತಲೆದೂಗಿ ನಿನ್ನ ಚರಿತೆಯನ್ನು ಭಕ್ತಿಯಿಂದ ಪೂಜಿಸುವ ಹಾಗೂ ಶನಿವಾರದ ರಾತ್ರಿ ಓದುವ ಕೇಳುವವರಿಗೆ ಕಾಡದೆ ಭೋಗ ಸಂಪತ್ತನ್ನು ಕೊಡುವೆನು. ಅಲ್ಲದೆ ಸರ್ಪ ಕಚ್ಚಿ ಪ್ರಾಣ ಹೋಗುತ್ತಿದ್ದರೂ ನಿನ್ನ ನಾಮಸ್ಮರಣೆ ಮಾಡಿದವರಿಗೆ ಜೀವ ಉಳಿಸುವನೆಂದು ದೂಷಣೆ ಮಾಡಿದರೆ ಅವರ ಶಿರವನ್ನು ತೆಗೆಯುವೆನೆಂದು ಸತಿಸುತರ ಸತ್ಯವನ್ನು ಕೊಂಡಾಡಿ ನಿನ್ನ ಮಗನಾದ ರಂಗನಾಥನು ನನ್ನ ಮಾಯಾಬಲದಿಂದ ಆಮೆ ರೂಪದಲ್ಲಿ ಸಿಲುಕಿದ್ದಲ್ಲದೆ ಸತಿಯಾದ ತುಳಸಮನು ಸಾತ್ವಿಕ ಪತಿರತೆಯೆಂದು ಮತ್ತು ನನ್ನ ಜಾಲಕ್ಕೆ ಸಿಲುಕಿ ಕುಷ್ಠರೋಗಕ್ಕೆ ತುತ್ತಾಗಿರುವ ಲಕ್ಕಮ್ಮನು ಮಹಾಪತಿರತೆಯೆಂದು ಎಲ್ಲರನ್ನೂ ಅರಸಿ ನಿಮ್ಮ ಸತ್ಯ ಜಗದಲ್ಲಿ ಬೆಳಗಲೆಂದು ಹಾರೈಸಿ ಮಾಯವಾಗಲು ಇತ್ತ ಸಮುದ್ರರಾಜನು ನಡೆದುದೆಲ್ಲವನ್ನು ನೋಡಿ ಗಡಗಡನೆ ನಡುಗುತ್ತಾ ರಂಗನಾಥನ ಬಳಿಗೆ ಬಂದು ಮೂಢತನದಿಂದ ನಿಮ್ಮ ತಲ ತೆಗೆಯಲು ಆಜ್ಞೆ ಮಾಡಿದ ನನ್ನ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡುತ್ತಿರಲು ಅನ್ನದಾತರಾದ ನಿಮ್ಮಿಂದ ಯಾವ ತಪ್ಪು ನಡೆಯಲಿಲ್ಲ. ಶನಿದೇವರ ಮಹಿಮೆಯಿಂದ ನಮಗೆ ಈ ಕಷ್ಟ ಬಂದಿತ್ತೆಂದು ಪದ್ಮಾವತಿಯ ಜೊತೆಗೂಡಿ ಸಮುದ್ರರಾಜನ ಪಾದಕ್ಕೆ ಬೀಳಲು ಹರ್ಷಚಿತ್ತನಾದ ಸಮುದ್ರರಾಜನು ತನ್ನ ಅಳಿಯನಿಗೆ ರಾಜ್ಯಾಧಿಕಾರ ಮತ್ತು ರಾಜ್ಯವನ್ನೇ ಬಿಟ್ಟುಕೊಡಲು ಎಲ್ಲರೂ ಸಂತೋಷದಿಂದ ಸೈನ್ಯವನ್ನು ದೇವಗಿರಿಗೆ ಕಳುಹಿಸಲು ಬಾಣದ ರಂಗ ದೊರೆಯು ಕಲ್ಲಾಗಿ ನಿಂತಿದ್ದ ಜಾಗದಲ್ಲಿ ದೇವಾಲಯವನ್ನು ನಿರ್ಮಿಸಿ ಅಲ್ಲಿ ಶ್ರೀಹರಿಯ ಪ್ರತಿಮೆಯನ್ನು ಹಾಗೂ ನವಗ್ರಹಗಳನ್ನು ಪ್ರತಿಷ್ಠಾಪಿಸಿ ನವಗ್ರಹಗಳ ಸ್ತೋತ್ರವು ಮಾಡುತ್ತಿರ್ತಾರದಂತೆಯೇ ಇದ್ದ ಭೂಮಿಯಲ್ಲಿ ನಡೆದದ್ದೆಲ್ಲ ನೋಡಿ ಸಮುದ್ರ ರಾಜ ತನ್ನ ಹಳೆಯನಿಗೆ ತನ್ನ ರಾಜ್ಯವನ್ನೇ ಬಿಟ್ಟುಕೊಟ್ಟು ರಾಜನನ್ನಾಗಿ ಘೋಷಿಸಿದ. ಇದಾದ ನಂತರ ಎಲ್ಲರೂ ಜೊತೆಗೂಡಿ ಬಾಣದರಂಗ, ತುಳಸಮ್ಮ, ಲಕ್ಕಮ್ಮ, ನಾಗರಾಜ, ರಂಗನಾಥ, ಪದ್ಮಾವತಿ ಎಲ್ಲರೂ ಜೊತೆಗೂಡಿ ಅವರು ಅಲ್ಲಿಂದ ಹೊರಡಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಕಲ್ಲಾಗಿ ನಿಂತಿದ್ದ ಸ್ಥಳವನ್ನು ಗುರುತಿಸಿದ ಬಾಣದರಂಗ ಆ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿ ಶ್ರೀಹರಿಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಜೊತೆಗೆ ನವಗ್ರಹಗಳ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡ್ತಾ ಸೂರ್ಯದೇವನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಗಗನ ಸಂಚಾರಿಯೇ ಸೂರ್ಯ ದೇವನೇ ನಿನ್ನ ಅಡಿಗಳಿಗೆ ನಮಿಸುವೆ ಕರುಣಾದಿಂ ಕಾಯೋ ಜಗಕ್ಕೆಲ್ಲ ಬೆಳಕಾಗಿ ನಮಗೆಲ್ಲ ಕಣ್ಣಾಗಿ ಧರೆಯ ಪಾಲಿಸುವ ತಂದೆ ಧರೆಯ ಪಾಲಿಸೋ ತಂದೆ ಸೂರ್ಯದೇವಾನೇ. ಸೂರ್ಯದೇವನನ್ನು ಪೂಜಿಸಿ ತಲೆಬಾಗಿ ನಮಸ್ಕರಿಸಿ ಈ ಪ್ರಕಾರವಾಗಿ ಸೂರ್ಯದೇವನನ್ನು ಭಜಿಸಿ ಎರಡನೆಯ ಗ್ರಹವಾದ ಚಂದ್ರದೇವನನ್ನು ಪ್ರಾರ್ಥಿಸುತ್ತಿದ್ದಾರದಂತೆಯೇ ಸೂರ್ಯನನ್ನು ಪೂಜೆ ಮಾಡಿ ನವಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ರಲ್ಲ, ಸೂರ್ಯನಿಗೆ ಎಲ್ಲರೂ ಪೂಜೆ ಮಾಡಿ ನಮಸ್ಕಾರ ಹಾಕಿ ಮುಂದೆ ಎರಡನೆಯ ಗ್ರಹವಾದ ಚಂದ್ರದೇವನನ್ನು ಪ್ರಾರ್ಥನೆ ಮಾಡ್ತಾನೆ. ಶಿವನ ಮುಡಿಯಲ್ಲಿರುವೆ ಪ್ರಜ್ವಲಿಸುತ್ತಿರುವೆ ಸಾಕಾರ ಮೂರ್ತಿಯೇ ಚಂದ್ರದೇವಾನೇ ಚಂದ್ರದೇವಾನೇ
ಅಂದ ಸೌಖ್ಯವ ಕೊಡುವೆ, ಅಂದ ಸೌಖ್ಯವ ಕೊಡುವೆ, ಭೋಗ ಸಂಪದ ಕೊಡುವೆ, ಸರ್ವ ವೃಕ್ಷದ ದೊರೆಯೇ, ಸರ್ವ ವೃಕ್ಷದ ದೊರೆಯೇ, ಚಂದ್ರದೇವಾನೇ, ಚಂದ್ರದೇವಾನೇ. ಆಕಾಶದಲ್ಲಿರುವೆ, ಆಕಾಶದಲ್ಲಿರುವೆ, ಮಿನುಗುತ್ತ ನೀ ಬರುವೆ, ಭುವನಾದ ಜನರಿಗೆ, ಭುವನಾದ ಜನರಿಗೆ ಬೆಳಕನ್ನು ಕೊಡುವೆ, ಬೆಳಕನ್ನು ಕೊಡುವೆ. ಬೇಡುವ ತಂದೆಯೇ, ಬೇಡುವೆ ತಂದೆಯೇ, ನಿನ್ನ ಹಡಿಗಳಲ್ಲಿ ರೂಢಿಯ ನರರನ್ನು ಕಾಯೋ ತಂದೆಯೇ, ಕಾಯೋ ತಂದೆಯೇ. ಈ ಪ್ರಕಾರವಾಗಿ ಚಂದ್ರದೇವನನ್ನು ಪ್ರಾರ್ಥಿಸಿ ಮೂರನೆಯ ಗ್ರಹವಾದ ಮಂಗಳನಂ ಭಜಿಸುತ್ತಿದ್ದಾರದಿಂತೆರಿ. ಮನವೆಂಬ ದೀಪವು ಬೆಳಗುತ್ತಲಿಹುದು, ನಿನ್ನ ಚರಣದಿ ಮನವು ಬೇಡುತ್ತಲಿಹುದು. ಭೂಮಿಯ ಜನರನ್ನು ಕಾಯೋ ಭೂಮಿ ಪುತ್ರ, ಬಿಡದೆ ನಿನ್ನಯ ತತ್ವ, ಬಿಡದೆ ನಿನ್ನಯ ತತ್ವ ಭಜಿಸುವೆ ತಂದೆ. ಮನವೆಂಬ ದೀಪವು ಬೆಳಗುತ್ತಲಿಯುವುದು, ನಿನ್ನ ಚರಣದಿ ಮನವು, ನಿನ್ನ ಚರಣದಿ ಮನವು ಬೇಡುತ್ತಲಿಹುದೋ. ಭುವಿಯ ಜನರನ್ನು ಕಾಯೋ ಭೂಮಿ ಪುತ್ರ, ಬಿಡದೆ ನಿನ್ನಯ ತತ್ವ ಭಜಿಸುವೆ ತಂದೆ. ಮಂಗಳನೆಂಬ ನಾಮ ಪಡೆದ ಸದ್ಗುಣನೆ, ಧರೆಗೆ ಮಂಗಳ ನೀಡಿ, ಧರೆಗೆ ಮಂಗಳ ನೀಡಿ ಕಾಯೋ ತಂದೆಯೇ. ಈ ಪ್ರಕಾರವಾಗಿ ಮಂಗಳ ದೇವನಂ ಭಜಿಸಿ ನಾಲ್ಕನೆಯ ಗ್ರಹವಾದ ಗುರುದೇವನಂ ಭಜಿಸುತ್ತಿದ್ದಾರದಿಂತಿನಿ. ಜ್ಞಾನಕ್ಕೆ ಪೂಜನೆ ಹನುಮಾನ ಹರಿಸುವನೇ, ಬೇಡಿದ ಭಕ್ತರಿಗೆ, ಬೇಡಿದ ಭಕ್ತರಿಗೆ ವರವ ಕೊಡುವನೇ. ಸುರವಂದಿತಾರಿಗೆ ಗುರುವಾಗಿ ನೀನಿರುವೆ, ಪರಮ ತತ್ವವ ತಿಳಿದ, ಪರಮ ತತ್ವವ ತಿಳಿದ ಗುರುವು ನೀನಾದೆ. ಮುದದಿಂದ ಬೇಡುವೆ ನಿನ್ನಯ ಚರಣವ, ಕುಲಕೋಟಿ ಜೀವವ ಕಾಯೋ ತಂದೆಯೇ. ಈ ಪ್ರಕಾರವಾಗಿ ಗುರುವಂ ಭಜಿಸಿ ಐದನೆಯ ಗ್ರಹವಾದ ಶುಕ್ರನಂ ಪ್ರಾರ್ಥಿಸುತ್ತಿದ್ದಾರದಿಂತೇನೆ. ದೈತ್ಯರಿಗೆ ಗುರುವಾದೆ, ಪ್ರಾಣದಾತಾನಾದೆ, ಸಕಲ ಶಾಸ್ತ್ರವ ತಿಳಿದ ಮಹಾಮಹಿಮಾನಾದೆ. ದಿವಿಜರಲ್ಲಿ ಶ್ರೇಷ್ಠ ಶುಕ್ರದೇವನೇ ನಿನ್ನ ಅಡಿಯಲ್ಲಿ ಬೇಡುವೆ, ಅಡಿಯಲ್ಲಿ ಬೇಡುವೆ ಕಾಯೋ ತಂದೆಯೇ. ಈ ಪ್ರಕಾರವಾಗಿ ಶುಕ್ರ ಗ್ರಹವನ್ನು ಪೂಜಿಸಿ ಆರನೇ ಗ್ರಹವಾದ
ರಾಹುವಂ ಪೂಜಿಸುತ್ತಿದ್ದಾರದಿಂತೆನೇ ಲೋಕವ ಬೆಳಗುವಂತ ಲೋಕವ ಬೆಳಗುವಂತ ಚಂದ್ರದೇವರಿಗೆ ಪೀಡಿದು ಬಾಧಿಸುವ ರಾವು ದೇವಾನೇ ರಾವು ದೇವಾನೇ ಲೋಕವ ಬೆಳಗುವಂತ ಚಂದ್ರದೇವಾನಿಗೆ ಪೀಡಿದು ಬಾಧಿಸುವ ರಾವು ದೇವಾನೇ ರಾವು ದೇವಾನೇ ನಿನ್ನ ಅಡಿಗಳಲ್ಲಿ ಬೇಡುವೆ ನಾ ತಂದೆ ಮಕ್ಕಳಂದಾದಿ ಪ್ರಜೆಯ ಪಾಲಿಸು ತಂದೆ